ಮುಖಂಡರ ಹೋರಾಟದ ಶ್ರಮ ಇವತ್ತು ಪ್ರತಿಫಲ ನೀಡಿದೆ ಈ ಒಂದು ಕಾರ್ಯಕ್ರಮವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸರ್ಕಲ್ನ ಅಧಿಕೃತವಾಗಿ ಈ ಕ್ಷೇತ್ರದ ಶಾಸಕರು ಘೋಷಣೆ ಮಾಡೋಕಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಂತೀನಿ ಸರ್ ಮುಂದೆ ಬನ್ನಿ ಸರ್ ಎಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 130ನೆಯ ಜನ್ಮದಿನದ ಶುಭಾಶಯಗಳು ನಮ್ಮ ಸ್ನೇಹಿತರು ಹೇಳಿದಂಗೆ ಬಹಳ ವರ್ಷದ ಪರಿಶ್ರಮ ಹೋರಾಟದ ನಂತರ ಈ ಒಂದು ಅಂಬೇಡ್ಕರ್ ಅವರ ಪ್ರತಿಮೆ ಮತ್ತು ಉದ್ಯಾನವನ ಮತ್ತು ಶಿರಾದ ಈ ಒಂದು ಐಬಿ ಸರ್ಕಲ್ ಅನ್ನು ಇವತ್ತು ಅಂಬೇಡ್ಕರ್ ಸರ್ಕಲ್ ಆಗಿ ಇವತ್ತು ನಾವು ಘೋಷಣೆ ಮಾಡ್ತಾ ಇದ್ದೀವಿ ಇವತ್ತು ಅಂಬೇಡ್ಕರ್ ಅವರು ಏನು ದೇವ ಉದ್ದೇಶಕ್ಕೆ ಅವರು ಬಾಳಿ ಬದುಕಿದರು ದೀನದಲಿತರು ಹಿಂದುಳಿದವರು ಕಡುಬಡವರು ಶೋಷಿತ ವರ್ಗದವರಿಗೆ ಅವರ ಏಳಿಗೆಗೋಸ್ಕರ ಏನು ಬಾಳಿ ಬದುಕಿದರು ಆ ಒಂದು ಬಾಳು ನಮ್ಮೆಲ್ಲರಿಗೂ ಕೂಡ ಜೀವನದಲ್ಲಿ ನಮ್ಮ ದೇವ ಉದ್ದೇಶ ಆಗಬೇಕು ನಮ್ಮ ಒಂದು ಸಂದೇಶ ಆಗಬೇಕು ಯಾಕೆಂತ ಹೇಳಿದ್ರೆ ನಾವೆಲ್ಲರೂ ಒಟ್ಟಿಗೆ ಸೇರಿ ಅವರ ಪರಿಕಲ್ಪನೆಯನ್ನು ಅಂಬೇಡ್ಕರ್ ಅವರು ಅವರ ಪರಿಕಲ್ಪನೆ ಮುಗಿದು ಹೋದ ಅಧ್ಯಾಯ ಅಲ್ಲ ಈ ಭಾರತದ ಇತಿಹಾಸದಲ್ಲಿ ಇನ್ನೂ ನಡೆಯಬೇಕಾದದ್ದು ಅಧ್ಯಾಯ ಅಂಬೇಡ್ಕರ್ ಅವರ ಚಿಂತನೆಯನ್ನು ನಾವೆಲ್ಲರೂ ಸೇರಿ ಮುಂದೆ ತೆಗೆದುಕೊಳ್ಳಬೇಕಾಗಿದೆ ಇದನ್ನು ಆದ್ದರಿಂದ ಪ್ರತಿ ಅಂಬೇಡ್ಕರ್ ಜಯಂತಿ ಒಂದೇ ಅಲ್ಲ ಪ್ರತಿ ದಿನವೂ ಕೂಡ ನಾವು ಅಂಬೇಡ್ಕರ್ ಮಾಡಿರತಕ್ಕಂಥ ಸಾಧನೆಯನ್ನು ಅವರು ನಮಗೆ ಸಂವಿಧಾನದ ಮೂಲಕ ನಮಗೆ ಕೊಟ್ಟಿರತಕ್ಕಂಥ ಹಕ್ಕುಗಳನ್ನು ಅದೇ ರೀತಿಯಲ್ಲಿ ನಮಗೆ ತಿಳಿದುಕೊಟ್ಟಿರತಕ್ಕಂಥ ಕರ್ತವ್ಯಗಳನ್ನು ನಾವೆಲ್ಲರೂ ಪಾಲಿಸುವಂತಾಗೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೊಡ್ತೇನೆ ನಮಸ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನ್ಮದಿನದ 130ನೇ ಜನ್ಮದಿನಾಚರಣೆ ಈ ಸಂದರ್ಭದಲ್ಲಿ ಏನು ನಮ್ಮ ಶಿರಾದ ಇಲ್ಲಿವರೆಗೂ ಐ ಪಿ ಸರ್ಕಲ್ ಅಂತ ಕರಿತಾ ಇದ್ವಿ ಈ ಸರ್ಕಲನ್ನು ನಮ್ಮೆಲ್ಲ ಸ್ನೇಹಿತರ ಹೋರಾಟದ ಫಲವಾಗಿ ಕಳೆದ 25 ವರ್ಷದ ಹೋರಾಟದ ಫಲವಾಗಿ ಇವತ್ತು ಅಧಿಕೃತವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಈ ಸರ್ಕಲನ್ನು ಐ ಪಿ ಸರ್ಕಲ್ಗೆ ಬದಲಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ ಅಂತ ಘೋಷಣೆಯಾಗಿದೆ ಈ ಸಂದರ್ಭದಲ್ಲಿ ಈಗಾಗಲೇ ಆ ಪಾರ್ಕು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಾರ್ಕ್ ಅನ್ನೋ ಹೆಸರನ್ನು ಇಡಲಾಗಿದೆ ಈ ಸರ್ಕಲ್ಗೆ ಐ ಪಿ ಸರ್ಕಲ್ ಅಂತ ಹೆಸರಿಡಲಾಗಿದೆ ಇದರ ಉದ್ದೇಶ ಇಷ್ಟೇ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರನ್ನು ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವು ಅವರನ್ನು ಅನುಸರಿಸ್ತಾ ಇದ್ದೀವಿ ಇವತ್ತು ನಮಗೆಲ್ಲ ಇವತ್ತು ಸಂವಿಧಾನದತ್ತ ಅಧಿಕಾರಗಳನ್ನು ಅಥವಾ ಜವಾಬ್ದಾರಿಗಳನ್ನು ನಾವೇನಾದರೂ ಅನುಭವಿಸ್ತಾ ಇದ್ದೀವಿ ಅಂದರೆ ಇದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಕಾರಣ ಆ ಕಾರಣಕ್ಕಾಗಿ ಅವರು ಯಾವುದೇ ಜಾತಿಯ ಯಾವುದೇ ಪಕ್ಷದ ಮೀರಿದ ನಮ್ಮ ದೇಶದ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಹಾಗಾಗಿ ನಮ್ಮೆಲ್ಲರ ಜನಮನದಲ್ಲಿ ನಾಡಿ ಮಿಡಿತದಲ್ಲಿ ಅಂಬೇಡ್ಕರ್ ಒಂದಾಗಿದ್ದಾರೆ ನಾವು ಇವತ್ತು ಏನೇ ಆಚರಣೆ ಮಾಡಿದ್ರು ಕೂಡ ಪ್ರತಿದಿನ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಫಾಲೋ ಮಾಡ್ತಾ ಇದ್ದೀವಿ ಸೊ ಇಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿಯ 130ನೇ ದಿನದ 130ನೇ ಜನ್ಮದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ನಾವು ಸಂವಿಧಾನವನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ನಾವು ಯಥಾರೀತಿ ಜಾರಿಗೆ ತರಬೇಕಾಗಿದೆ ಆ ದಿಕ್ಕಿನಲ್ಲಿ ಮುಂದಿನ ಯುವಜನತೆ ಅದರ ಪ್ರಯತ್ನ ಮಾಡಬೇಕಾಗತ್ತೆ ಅನ್ನೋ ಮಾತನ್ನು ಹೇಳ್ತಾ ಮುಂದಿನ ಸುಮಾರು ವರ್ಷಗಳಿಂದ ನೆಲೆಗಿರಿಬಿಟ್ಟಿರ್ತಕ್ಕಂಥ ಈ ಐ ಬಿ ಸರ್ಕಲ್ಗೆ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಈ ಸರ್ಕಲ್ಗೆ ಒಂದು ಹೋರಾಟದ ಫಲವಾಗಿ ಇವತ್ತು ಅಂಬೇಡ್ಕರ್ ವೃತ್ತ ಅಂತೇಳಿ ಒಂದು ನಾಮಕರಣ ಮಾಡಿದ್ದಾರೆ ಇದು ನಮ್ಮ ಶಿರಾಕ್ಕೆ ಮತ್ತು ನಮ್ಮ ಜಿಲ್ಲೆಗೆ ಒಳ್ಳೆ ಕೀರ್ತಿ ತರತಕ್ಕಂಥ ಒಂದು ವಿಷಯ ಇವತ್ತು ಯಾಕಂದರೆ ಅಂಬೇಡ್ಕರ್ ಅವರು ನಮ್ಮ ದೇಶದ ಕಾನೂನನ್ನು ತಿದ್ದುಪಡಿ ಮಾಡಿ ನಮ್ಮ ದೇಶದಲ್ಲಿನ ಪ್ರಜಾಪ್ರಭುತ್ವನ ಉಳಿಸ್ಕೊಟ್ಟಂಥ ಮಹಾನ್ ವ್ಯಕ್ತಿ ಯಾರಿದ್ರೆ ಅಂಬೇಡ್ಕರ್ ಅಂತ ಒಂದು ಅಂಬೇಡ್ಕರ್ ಅವರ ಜಯಂತಿ ದಿವಸ ಈ ಅಂಬೇಡ್ಕರ್ ವೃತ್ತವನ್ನು ಲೋಕಾರ್ಪಣೆ ಮಾಡಿದವ್ರಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳಿ ಧನ್ಯವಾದ.